ಸ್ನೇಹಿತರೆ ಇಂದು ಪ್ರಪಂಚದ ಪ್ರತಿಯೊಬ್ಬ ವ್ಯಕ್ತಿ ಹಣ ಸಂಪಾದನೆ ಮಾಡುವ ರೇಸಿನಲ್ಲಿ ತೊಡಗಿಸಿಕೊಂಡಿದ್ದಾರೆ ಯಾಕಂದ್ರೆ ಅವರು ಈ ಹಣದ ಮೌಲ್ಯವನ್ನ ಚೆನ್ನಾಗಿ ತಿಳಿದುಕೊಂಡಿದ್ದಾರೆ ಅವರಿಗೆ ಗೊತ್ತು ಇಂದಿನ ದುಬಾರಿ ದುನಿಯಾದಲ್ಲಿ ಹಣನೇ ಬಹು ಮುಖ್ಯವಾದಂತ ವಸ್ತು ಅಂತ ಇಂದು ಯಾವುದೇ ವಸ್ತು ಹಣ ಇಲ್ಲದೆ ಸಿಗೋದಿಲ್ಲ ಹಾಗೆ ನೀವು ಕೂಡ ಈ ಹಣ ಎಂಬ ಮೌಲ್ಯಯುತವಾದಂತ ವಸ್ತುವಿನಿಂದ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಹಾಗೆ ತಮ್ಮ ಅಗತ್ಯತೆಗಳನ್ನು ಪೂರೈಸಿಕೊಂಡಿರ್ತೀರಾ ಇಲ್ಲ ಅಂದ್ರೆ ತಮ್ಮ ಅಗತ್ಯತೆಗಳನ್ನು ಪೂರೈಕೆ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿರಬಹುದು ಸ್ನೇಹಿತರೆ ನೀವೇನಾದರೂ ಯೋಚಿಸಿದಿರಾ ಈ ಹಣ ಎಲ್ಲಿಂದ ಬರುತ್ತೆ ಅಂತ ಭಾರತದಲ್ಲಿ ಈ ಹಣ ಎಲ್ಲಿ ತಯಾರಾಗುತ್ತೆ ಹಾಗೆ ಅದು ನಮ್ಮಗಳ ತನಕ ಹೇಗೆ ತಲುಪುತ್ತವೆ ಅಂತ ಹಾಗಾದ್ರೆ ಬನ್ನಿ ಈ ಸಂಚಿಕೆಯಲ್ಲಿ ಭಾರತದ ಹಣ ಎಲ್ಲಿ ತಯಾರಾಗುತ್ತೆ ಹೇಗೆ ತಯಾರಾಗುತ್ತೆ ಹಾಗೆ ಅದು ನಮ್ಮಗಳ ತನಕ ಹೇಗೆ ತಲುಪುತ್ತವೆ ಅಂತ ತಿಳ್ಕೊಂಡ್ಬರೋಣ ಸ್ನೇಹಿತರೆ ಅದಕ್ಕೂ ಮೊದಲು ನೀವಿನ್ನು ನಮ್ಮ ದೃದ್ವ ಪುಟಕ್ಕೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿನ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ ನಮಗೆಲ್ಲರಿಗೂ ತಿಳಿದೇ ಇದೆ ಭಾರತದಲ್ಲಿ ನೋಟುಗಳನ್ನು ಮುದ್ರಿಸುವ ಕೆಲಸ ನಮ್ಮ RBI ಅಂದ್ರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮಾಡುತ್ತೆ ಅಂತ ಪ್ರಚಲಿತ ಚಲಾವಣೆಯಲ್ಲಿ ಇರುವಂತಹ ನಾಣ್ಯಗಳನ್ನು ಮಾತ್ರ ಭಾರತ ಸರ್ಕಾರ ಮುಂಬೈ ಕೋಲ್ಕತ್ತಾ ಹೈದರಾಬಾದ್ ಮತ್ತು ನೋಯ್ಡಾ ಎಂಬಲ್ಲಿ ತನ್ನ ಅಧೀನದಲ್ಲಿ ಮುದ್ರಿಸಿ ಚಲಾವಣೆಗೆ ತರುತ್ತೆ ಹಾಗಾದ್ರೆ ಬನ್ನಿ RBI ನೋಟುಗಳ ಪೇಪರ್ಗಳನ್ನು ಎಲ್ಲಿ ತಯಾರಿಸಲಾಗುತ್ತೆ ಹಾಗೆ ಹೇಗೆ ತಯಾರಿಸಲಾಗುತ್ತೆ ಅಂತ ತಿಳ್ಕೊಂಡು ಬರೋಣ ಸ್ನೇಹಿತರೆ ಹಣಕ್ಕೆ ಬಳಸುವ ನೋಟುಗಳ ಪೇಪರ್ಗಳನ್ನು ಪ್ರಪಂಚದಲ್ಲೇ ಕೇವಲ 4 ದೇಶಗಳಲ್ಲಿ ತಯಾರಿಸಲಾಗುತ್ತೆ ಅವುಗಳಲ್ಲಿ ಮೊದಲ ಹೆಸರು ಬರೋದು ಫ್ರಾನ್ಸಿನ ಆರ್ಜೋ ವಿಜಿಸ್ ಎರಡನೆಯದು ಸ್ವೀಡನಿನ ಗೇನ್ ಮೂರನೆಯದು ಪೇಪರ್ ಫ್ಯಾಬ್ರಿಕ್ ಲುಸೆಂಟ್ ಹಾಗೂ ನಾಲ್ಕನೆಯದು ಅಮೆರಿಕದ ಪೋರ್ಟಲ್ ಸ್ನೇಹಿತರೆ ಈ 4 ದೇಶಗಳ ಹತ್ತಿರನೇ ಈ ಹಣದ ನೋಟುಗಳ ಪೇಪರ್ಗಳನ್ನು ತಯಾರು ಮಾಡುವಂತಹ ಅತ್ಯಾಧುನಿಕ ಮಷಿನ್ಗಳಿವೆ ಅಲ್ಲದೆ ಸ್ನೇಹಿತರೆ ಈ ಪೇಪರ್ಗಳ ಸ್ವಲ್ಪ ಭಾಗವನ್ನು ಭಾರತದ ಮಹಾರಾಷ್ಟ್ರದ CNP ನೋಟ್ ಪ್ರೆಸ್ ಮತ್ತು ಹೋಶಂಗಾಬಾದ್ನ ಪೇಪರ್ ಮಿಲ್ನಲ್ಲಿ ಆಗುತ್ತೆ ಸ್ನೇಹಿತರೆ ಇಷ್ಟು ಪೇಪರ್ ಬಗ್ಗೆ ಆಯಿತು ನಾವೀಗ ಈ ನೋಟು ತಯಾರಿಸಲು ಯಾವ ಇಂಕುಗಳನ್ನು ಬಳಸಲಾಗುತ್ತೆ ಮತ್ತು ಭಾರತದಲ್ಲಿ ಇವುಗಳನ್ನು ಎಲ್ಲಿ ತಯಾರಿಸಲಾಗುತ್ತೆ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ ಈ ನೋಟುಗಳನ್ನು ತಯಾರಿಸಲು ಆಫ್ಸೆಟಸ್ ಇಂಕುಗಳನ್ನು ಉಪಯೋಗಿಸಲಾಗುತ್ತೆ ಇದನ್ನು ಮಧ್ಯಪ್ರದೇಶದ ದೇವಾಸ್ನ ಬ್ಯಾಂಕ್ ನೋಟ್ ಪ್ರೆಸ್ ನಲ್ಲಿ ತಯಾರಿಸಲಾಗುತ್ತೆ ಸ್ನೇಹಿತರೆ ಇದರ ಜೊತೆಗೆ ನೋಟಿನಲ್ಲಿ ಉಬ್ಬಿರುವಂತಹ ಅಕ್ಷರಗಳನ್ನು ಮುದ್ರಿತ ಮಾಡಲು ಬಳಸುವ ಇಂಕುಗಳನ್ನು ಭಾರತದ ಸಿಕ್ಕಿಂನ ಸ್ವಿಜ್ ಫರ್ಮ್ ನಲ್ಲಿ ತಯಾರಿಸಲಾಗುತ್ತದೆ ಸ್ನೇಹಿತರೆ RBI ಪ್ರತಿ ವರ್ಷಕ್ಕೆ ಸರಿಸುಮಾರು 2000 ಕೋಟಿ ನೋಟುಗಳನ್ನು ಮುದ್ರಿಸುತ್ತದೆ ಇದರಲ್ಲಿ RBIಗೆ ಸುಮಾರು 40% ರಷ್ಟು ಕಾಗದ ಮತ್ತು ಇಂಕುಗಳನ್ನು ಖರೀದಿಸಲು ಖರ್ಚಾಗಿ ಬಿಡುತ್ತೆ ಸ್ನೇಹಿತರೆ ಮುಂದುವರೆದು ವಿದೇಶದಿಂದ ಆಮದಾದಂತಹ ಕಾಗದದಿಂದ ನೋಟುಗಳನ್ನು ಎಲ್ಲಿ ತಯಾರಿಸಲಾಗುತ್ತದೆ ಅಂತ ನೋಡೋದಾದ್ರೆ ಭಾರತದಲ್ಲಿ ಈ ನೋಟುಗಳನ್ನು ತಯಾರಿಸುವ ಮುದ್ರಣ ಘಟಕಗಳು ನಮ್ಮ ಕರ್ನಾಟಕದ ಮೈಸೂರು ಪಶ್ಚಿಮ ಬಂಗಾಳದ ಸಾಲ್ಬೋನಿ ಮಧ್ಯಪ್ರದೇಶದ ದೇವಾಸ್ ಮತ್ತು ಮಹಾರಾಷ್ಟ್ರದ ನಾಸಿಕ್ನಲ್ಲಿವೆ ಮೈಸೂರಿನಲ್ಲಿ ವಿದೇಶದಿಂದ ಆಮದು ಮಾಡಿಕೊಳ್ಳಲಾದಂತಹ ಕಾಗದದಿಂದ 2000 ರು ಮುಖಬೆಲೆಯ ನೋಟುಗಳನ್ನು ಮುದ್ರಿಸಲಾಗುತ್ತದೆ ಮತ್ತು ದೇವಾಸ್ನಲ್ಲಿ 20 50 100 ಹಾಗೆ 500 ರೂಪಾಯಿ ಮುಖಬೆಲೆಯ ನೋಟುಗಳನ್ನು ಮುದ್ರಿಸಲಾಗುತ್ತದೆ ಸ್ನೇಹಿತರೆ ನಿಮಗೆ ಆಶ್ಚರ್ಯ ಆಗಬಹುದು ದೇವಾಸ್ನಲ್ಲಿ ಪ್ರತಿ ವರ್ಷ ಒಟ್ಟು 265 ಕೋಟಿ ನೋಟುಗಳನ್ನು ಮುದ್ರಿಸಲಾಗುತ್ತದೆ ಇದು ಅತಿ ದೊಡ್ಡ ಮೊತ್ತವಾಗಿದೆ ಸ್ನೇಹಿತರೆ ಇದರೊಂದಿಗೆ ಪ್ರೆಸ್ ನೋಟ್ ನಾಸಿಕ್ನಲ್ಲೂ 1991 ರಿಂದಲೂ 1 2 5 10 50 ಹಾಗೆ 100 ರೂಪಾಯಿ ಮುಖಬೆಲೆಯ ನೋಟುಗಳನ್ನು ಮುದ್ರಿಸಲಾಗುತ್ತಿದೆ ಸ್ನೇಹಿತರೆ ಮುಂದಿನ ಸರದಿ ಈ ನೋಟುಗಳನ್ನು ಹೇಗೆ ತಯಾರಿಸಲಾಗುತ್ತೆ ಮತ್ತು ಹೇಗೆ ಮುದ್ರಿಸಲಾಗುತ್ತೆ ಅಂತ ವಿದೇಶದಿಂದ ಮತ್ತು ಹೋಶಂಗಾಬಾದ್ನಿಂದ ಬಂದಂತಹ ಪೇಪರ್ ಶೀಟ್ಗಳನ್ನು ಸೈಮಂಟನ್ ಮಿಷಿನ್ಗಳಲ್ಲಿ ಹಾಕಲಾಗುತ್ತದೆ ಅಲ್ಲಿ ಪ್ರೆಸ್ ಮಷಿನ್ಗಳ ಮೂಲಕ ವಾಟರ್ ಮಾರ್ಕ್ಗಳನ್ನು ಮುದ್ರಿಸಲಾಗುತ್ತದೆ ನೋಟುಗಳ ಮೇಲೆ ಗಾಂಧೀಜಿಯವರ ಭಾವಚಿತ್ರವಿರುವಂತಹ ವಾಟರ್ ಮಾರ್ಕ್ ಹಾಕಲಾಗಿರುವುದು ನಮಗೆಲ್ಲರಿಗೂ ತಿಳಿದೇ ಇದೆ ಇದು ಈ ಮಷಿನ್ ಮೂಲಕನೇ ಹಾಕಲಾಗಿರುವಂತದ್ದು ಸ್ನೇಹಿತರೆ ಇವಾಗ ನಿಮಗೆ ಗೊತ್ತಾಗಿರಬಹುದು ನೋಟುಗಳ ಮೇಲೆ ವಾಟರ್ ಮಾರ್ಕ್ಗಳನ್ನ ನೋಟುಗಳ ಮುದ್ರಣದ ಸಮಯದಲ್ಲಿ ಅಲ್ಲ ಬದಲಿಗೆ ಅದನ್ನು ಮೊದಲೇ ಹಾಕಲಾಗುತ್ತದೆ ಅಂತ ಯಾವಾಗ ಪೇಪರ್ ಮೇಲೆ ವಾಟರ್ ಮಾರ್ಕ್ ಹಾಕಲಾಗುತ್ತೋ ನಂತರ ಅದೇ ಮಷಿನ್ನಿಂದ ಈ ವಾಟರ್ ಮಾರ್ಕ್ನ ಪೇಪರ್ ಅನ್ನು ಒಂದು ದೊಡ್ಡ ರೋಲ್ ಮಾಡಲಾಗುತ್ತೆ ಇದನ್ನು ಮದರ್ ರೋಲ್ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ ಸ್ನೇಹಿತರೆ ಈ ದೊಡ್ಡ ರೋಲ್ನಿಂದ ಸ್ವಲ್ಪ ಪೇಪರ್ ಅನ್ನು ಸ್ಯಾಂಪಲ್ಗಾಗಿ ತೆಗೆದುಕೊಂಡು ಇದರ ಕ್ವಾಲಿಟಿ ಇನ್ಸ್ಪೆಕ್ಷನ್ ಅನ್ನು ಮಾಡಲಾಗುತ್ತದೆ ಯಾವಾಗ ಕ್ವಾಲಿಟಿ ಇನ್ಸ್ಪೆಕ್ಟರ್ ಮೂಲಕ ವಾಟರ್ ಮಾರ್ಕ್ನ ಗುರುತು ಸರಿಯಾಗಿ ಮುದ್ರಿತವಾಗಿದೆಯೋ ಇಲ್ಲವೋ ಎಂದು ಖಾತರಿಪಡಿಸಿದ ನಂತರ ಮದರ್ ರೋಲ್ ಅನ್ನು ಕಟರ್ ಮಷಿನ್ ಮೂಲಕ 3 ಸಣ್ಣ ಸಣ್ಣ ರೋಲ್ ಆಗಿ ಕಟ್ ಮಾಡಿ ತೆಗೆಯಲಾಗುತ್ತದೆ ನಂತರ ಮುಂದಿನ ಕೆಲಸ ಪೇಪರ್ನಲ್ಲಿ ಹೋಲೋಗ್ರಾಮ್ ಹಾಕುವುದು ಸ್ನೇಹಿತರೆ ಈ ಹೋಲೋಗ್ರಾಮ್ ಅಂದ್ರೇನು ಅಂತ ಯೋಚನೆ ಮಾಡ್ತಿರ್ಬೋದು ಅಲ್ವಾ ನೀವು
ಅದೇ ನಾವು ಈ ನೋಟಿನಲ್ಲಿ ಬಂಗಾರದ ಬೆಳ್ಳಿಯ ಇಲ್ಲಾಂದ್ರೆ ಹಸಿರು ಬಣ್ಣದ ಎಳೆಯನ್ನು ನೋಡಿರ್ತೀವಲ್ವಾ ಅದನ್ನೇ ಹೋಲೋಗ್ರಾಮ್ ಅಂತ ಕರೀತೀವಿ ಸ್ನೇಹಿತರೆ ಈ ಹೋಲೋಗ್ರಾಮ್ ಹಾಕುವ ಪ್ರೋಸೆಸ್ ಮುಕ್ತಾಯವಾದ ನಂತರ ಈ ಪ್ರಕ್ರಿಯೆಯನ್ನು ಕಂಪ್ಯೂಟರ್ ಮೂಲಕ ಪೇಪರ್ನಲ್ಲಿ ಮುದ್ರಿತವಾಗಿರುವ ಹೋಲೋಗ್ರಾಮ್ ಮತ್ತು ವಾಟರ್ ಮಾರ್ಕ್ಗಳನ್ನು ಸರಿಯಾದ ರೀತಿಯಲ್ಲಿ ಪರಿಶೀಲಿಸಲಾಗುತ್ತದೆ ನಂತರದಲ್ಲೇ ಈ ಪ್ರಕ್ರಿಯೆಯನ್ನು ಮುಂದುವರಿಸಲಾಗುತ್ತದೆ ಮುಂದೆ ಪೇಪರ್ಗಳನ್ನು ಕಟ್ ಮಾಡಲು ಮಷಿನ್ಗಳಲ್ಲಿ ಕಳಿಸಿಕೊಡಲಾಗುತ್ತದೆ ಸ್ನೇಹಿತರೆ ಈ ಎಲ್ಲಾ ಕೆಲಸ ಪೂರ್ಣಗೊಳಿಸಲು ಯಾವುದೇ ಜನರ ಅವಶ್ಯಕತೆ ಇರುವುದಿಲ್ಲ ಬದಲಿಗೆ ಈ ಎಲ್ಲಾ ವಿಧದ ಕೆಲಸದ ಪ್ರಕ್ರಿಯೆ ಮಷಿನ್ಗಳಲ್ಲೇ ಪೂರ್ತಿಯಾಗಿ ಬಿಡುತ್ತೆ ಸ್ನೇಹಿತರೆ ಈ ಮಷಿನ್ಗಳು ಪೇಪರ್ಗಳನ್ನು ಶೀಟ್ ಬೈ ಶೀಟ್ ಆಗಿ ಜೋಡಿಸಿಕೊಂಡು ಹೋಗುತ್ತೆ ಈ ಒಂದು ಪೇಪರ್ ಶೀಟಿನಲ್ಲಿ ಸರಿಸುಮಾರು 32 ರಿಂದ 48 ನೋಟುಗಳಿರ್ತವೆ ಇದಾದ ನಂತರ ಈ ಪೇಪರ್ ಶೀಟ್ ಅನ್ನು ಸಿಲ್ಕ್ ಸ್ಕ್ರೀನ್ ಪ್ರಿಂಟ್ ಗೋಸ್ಕರ ಕಳಿಸಿಕೊಡಲಾಗುತ್ತದೆ ಯೋಚನೆ ಮಾಡ್ತಿರಬೇಕಲ್ವಾ ಈ ಸಿಲ್ಕ್ ಸ್ಕ್ರೀನ್ ಪ್ರಿಂಟ್ ಅಂದ್ರೆ ಏನು ಅಂತ ಅಂದ್ರೆ ನೀವು ನೋಡಿರ್ತೀರಾ 2000 ಮುಖಬೆಲೆಯ ನೋಟಿನಲ್ಲಿ ಹಸಿರು ಬಣ್ಣದಿಂದ 2000 ಅಂತ ಬರೆದಿರುತ್ತೆ ಅದನ್ನೇ ಸಿಲ್ಕ್ ಸ್ಕ್ರೀನ್ ಪ್ರಿಂಟ್ ಎಂದು ಕರೆಯಲಾಗುತ್ತದೆ ಇದನ್ನು ಈ ಪ್ರಕ್ರಿಯೆ ಮೂಲಕ ಪೂರ್ಣಗೊಳಿಸಲಾಗುತ್ತದೆ ಯಾವಾಗ ಈ ಸಿಲ್ಕ್ ಸ್ಕ್ರೀನ್ ಪ್ರಿಂಟ್ ಪ್ರಕ್ರಿಯೆ ಮುಕ್ತಾಯವಾಗುತ್ತೋ ನಂತರ ಮುಂದಿನ ಕೆಲಸ ನೋಟುಗಳ ಮೇಲೆ ಎನ್ ಟ್ಯಾಗ್ ಲಿಯೋ ಪ್ರಿಂಟಿಂಗ್ ಪ್ರಿಂಟ್ ಮಾಡುವುದು ಸ್ನೇಹಿತರೆ ಇದು ನೋಟು ಮುದ್ರಣದ ಕೊನೆಯ ಹಂತವಾಗಿದ್ದು ಇಲ್ಲಿ ಟೆಕ್ಸ್ಚರ್ ಪ್ರಿಂಟ್ ಮಾಡಲಾಗುತ್ತದೆ ಟೆಕ್ಸ್ಚರ್ ಅಂದ್ರೆ ನೀವು ಯಾವಾಗ ನೋಟಿನ ಮೇಲೆ ಕೈಯಿಂದ ಮುಟ್ತಿರೋ ಇಲ್ಲ ಅಂದ್ರೆ ಲೆನ್ಸ್ ಸಹಾಯದಿಂದ ನೀವು ಏನಾದರೂ ನೋಟುಗಳನ್ನು ನೋಡಿದ್ರಿ ಅಂದ್ರೆ ನಿಮಗೆ ಈ ಟೆಕ್ಸ್ಚರ್ ಖಂಡಿತವಾಗ್ಲೂ ಕಾಣಿಸುತ್ತದೆ ಸ್ನೇಹಿತರೆ ಈ ಪ್ರಕ್ರಿಯೆ ನಂತರ ಕೊನೆಯದಾಗಿ ನೋಟು ತಯಾರಾಗುತ್ತೆ ಇದಾದ ನಂತರ ಮುಂದಿನ ಪ್ರಕ್ರಿಯೆ ನೋಟುಗಳನ್ನು ಬೇರೆ ಬೇರೆ ಕಟ್ ಮಾಡುವುದು ಇದರಲ್ಲಿ ಕಟಿಂಗ್ ಮಷಿನ್ ಇಂದ ಸಮ ಪ್ರಮಾಣದಲ್ಲಿ ಕಟ್ ಮಾಡಲಾಗುತ್ತದೆ ಈ ಕಟಿಂಗ್ ಪ್ರಕ್ರಿಯೆ ಮುಕ್ತಾಯವಾದ ನಂತರ ಮಷಿನ್ ಮೂಲಕ ಇವುಗಳಿಗೆ ನಂಬರ್ಗಳನ್ನು ಹಾಕಲಾಗುತ್ತದೆ ನಂಬರ್ ಹಾಕಲಾದ ನಂತರ ಅವುಗಳನ್ನು ಎಣಿಸಲಾಗುತ್ತದೆ ಇವುಗಳಲ್ಲಿ ಹಾಳಾದಂತಹ ಮುದ್ರಿತವಾಗದ ನೋಟುಗಳನ್ನು ಬೇರ್ಪಡಿಸಲಾಗುತ್ತದೆ ಮತ್ತು ಸರಿಯಾಗಿರುವ ನೋಟುಗಳನ್ನು ಬಾಕ್ಸ್ಗಳಲ್ಲಿ ಪ್ಯಾಕ್ ಮಾಡಿ ಆರ್‌ಬಿಐ ಮುಖ್ಯ ಶಾಖೆಗೆ ಕಳಿಸಿಕೊಡಲಾಗುತ್ತದೆ ಸ್ನೇಹಿತರೆ ನೀವು ಈ ವಿಡಿಯೋದಲ್ಲಿ ನೋಡ್ತಿರೋ ನೋಟು 50 ಮುಖಬೆಲೆಯ ಯೂರೋ ನೋಟ್ ಆಗಿದೆ ಸ್ನೇಹಿತರೆ ನಮ್ಮ ದೇಶದಲ್ಲಿ ಇದೇ ತರಹದ ಮಷಿನ್ಗಳಿಂದ 2000 ರೂಪಾಯಿ 500 ರೂಪಾಯಿ ಅದೇ ರೀತಿ 10 20 100 ರೂಪಾಯಿ ತರಹದ ನೋಟುಗಳನ್ನು ಇದೇ ತರಹ ಮುದ್ರಿಸಲಾಗುತ್ತದೆ ಬನ್ನಿ ಸ್ನೇಹಿತರೆ ಈ ನೋಟುಗಳು ನಮ್ಮಗಳ ತನಕ ಹೇಗೆ ತಲುಪುತ್ತವೆ ಎಂದು ನೋಡೋಣ ಸ್ನೇಹಿತರೆ ಆರ್‌ಬಿಐ ಮೂಲಕ ಈ ನೋಟುಗಳಿಂದ ತುಂಬಿರುವಂತಹ ಬಾಕ್ಸ್ಗಳನ್ನು ಇಡೀ ಭಾರತ ದೇಶದಲ್ಲಿ ಹರಡಿಕೊಂಡಿರುವಂತಹ ತನ್ನ 18 ಬ್ರಾಂಚ್ಗಳಾದಂತಹ ಬೇಲಾಪುರ್ ಭೂಪಾಲ್ ಭುವನೇಶ್ವರ್ ಚಂಡೀಗಢ ಚೆನ್ನೈ ಗೋಹಾಟಿ ಹೈದರಾಬಾದ್ ಜೈಪುರ್ ಜಮ್ಮು ಕಾನ್ಪುರ್ ಕೋಲ್ಕತ್ತಾ ಮುಂಬೈ ನಾಗ್ಪುರ್ ನ್ಯೂ ದೆಲ್ಲಿ ಪಾಟ್ನಾ ತಿರುವನಂತಪುರಂ ಅಹಮದಾಬಾದ್ ಮತ್ತು ನಮ್ಮ ಬೆಂಗಳೂರಿನಂತಹ ತನ್ನ 18 ಮುಖ್ಯ ಶಾಖೆಗಳಿಗೆ ಕಳಿಸಿಕೊಡಲಾಗುತ್ತದೆ ಈ ಮೇನ್ ಬ್ರಾಂಚ್ಗಳಲ್ಲಿ ನೋಟುಗಳು ತಲುಪಿದ ನಂತರ ಅಲ್ಲಿಂದ ಬೇರೆ ಬೇರೆ ಬ್ಯಾಂಕುಗಳ ಬೇರೆ ಬೇರೆ ಬ್ರಾಂಚ್ಗಳಿಗೆ ಟ್ರಾನ್ಸ್ಫರ್ ಮಾಡಲಾಗುತ್ತದೆ ಇದಾದ ನಂತರ ನಿಮಗೆ ತಿಳಿದೇ ಇದೆ ಆ ಬ್ಯಾಂಕುಗಳಿಂದ ಹಣವು ನಮ್ಮಗಳ ತನಕ ತಲುಪಿಬಿಡುತ್ತವೆ ಸ್ನೇಹಿತರೆ ಹಣದ ನೋಟುಗಳು ನಮ್ಮಗಳ ತನಕ ಹೇಗೆ ತಲುಪ್ತವೆ ಅಂತ ತಿಳ್ಕೊಂಡ್ವಿ ಆದ್ರೆ ನಿಮಗೇನಾದ್ರೂ ಗೊತ್ತಾ ಆರ್‌ಬಿಐ ಈ ಹಾಳಾದಂತಹ ನೋಟುಗಳನ್ನು ಏನ್ ಮಾಡುತ್ತೆ ಅಂತ ಸ್ನೇಹಿತರೆ ಯಾವಾಗ ಈ ನೋಟುಗಳು ಹಾಳಾಗ್ತವೆ ಹರಿದು ಹೋಗ್ತವೆ ಅಂತಹ ನೋಟುಗಳನ್ನು ಬ್ಯಾಂಕುಗಳ ಮೂಲಕ ಮೇನ್ ಬ್ರಾಂಚ್ ಆರ್‌ಬಿಐಗೆ ಕಳಿಸಿಕೊಡಲಾಗುತ್ತದೆ ನಂತರ ಆರ್‌ಬಿಐ ಮೂಲಕ ಈ ನೋಟುಗಳನ್ನು ಪುನರ್ನವೀಕರಣ ಮಾಡಲಾಗುತ್ತೆ ಎಷ್ಟು ನೋಟುಗಳು ಹಾಳಾಗಿರುತ್ತೋ ಆರ್‌ಬಿಐ ಮೂಲಕ ಅಷ್ಟೇ ಪ್ರಮಾಣದ ನೋಟುಗಳನ್ನು ಮುದ್ರಿಸಲು ಆದೇಶ ಮಾಡಲಾಗುತ್ತೆ ಹಾಗೆ ಈ ಹಾಳಾದಂತಹ ನೋಟುಗಳನ್ನು ಅವುಗಳ ಪ್ರಮಾಣದ ಆಧಾರದ ಮೇಲೆ ಆರ್‌ಬಿಐ ಅವುಗಳನ್ನು ಒಂದು ವಿಶೇಷ ಯಂತ್ರಗಳ ಸಹಾಯದಿಂದ ಸಣ್ಣ ಸಣ್ಣ ತುಂಡುಗಳಾಗಿ ಕತ್ತರಿಸಲಾಗುತ್ತೆ ಕತ್ತರಿಸಿದ ಆ ಸಣ್ಣ ಸಣ್ಣ ತುಂಡುಗಳನ್ನು ಕರಗಿಸಿ ಬಿಸಿ ಮಾಡಲಾಗುತ್ತದೆ ನಂತರ ಅವುಗಳನ್ನು ಪೇಪರ್ ಆಗಿ ಪರಿವರ್ತಿಸಿ ಯಥಾವತ್ತಾಗಿ ಪುನರ್ಮುದ್ರಿತವಾಗಲು ಬಳಸಲಾಗುತ್ತದೆ ಸ್ನೇಹಿತರೆ ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿನ ಮಾಹಿತಿಯಿಂದ ನಿಮಗೆ ಭಾರತದಲ್ಲಿ ಚಲಾವಣೆಯಲ್ಲಿರುವಂತಹ ಹಣವನ್ನು ಯಾವ ರೀತಿಯಿಂದ ಮುದ್ರಿಸಲಾಗುತ್ತಿದೆ ಎಂದು ಮತ್ತು ಹೇಗೆ ಚಲಾವಣೆಗೆ ತರಲಾಗುತ್ತಿದೆ ಎಂದು ತಿಳಿಸಿಕೊಡುವಲ್ಲಿ ಸಫಲವಾಗಿದೆ ಅನ್ಕೋತೀನಿ ಇದು ಇವತ್ತಿನ ನಮ್ಮ ದೃದ್ವಪುಟದಲ್ಲಿನ ವಿಶೇಷ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಎಂದು ಹೇಳ್ತಾ ಇವತ್ತಿನ ನಮ್ಮ ದೃದ್ವಪುಟದಲ್ಲಿನ ಇತಿಹಾಸವನ್ನ ಮುಗಿಸ್ತಾ ಇದ್ದೀನಿ ಸಿಗೋಣ ಮತ್ತೊಂದು ವಿಶೇಷ ಹಾಗೂ ವಿಭಿನ್ನ ಇತಿಹಾಸದೊಂದಿಗೆ ಅಲ್ಲಿವರೆಗೂ ನಮಸ್ಕಾರ